ವ್ಯಾಯಾಮದ ಸಮಸ್ಯೆ. ಒಬ್ಬ ವ್ಯಕ್ತಿಗೆ ತನ್ನ ದೇಹಕ್ಕೆ ಬೇಕಾದಂತಹ ವ್ಯಾಯಾಮ ಸಿಗದೇ ಇರುವಾಗ ಅಥವಾ ಜಾಸ್ತಿ ಕುಳಿತಲ್ಲೇ ಕೆಲಸ ಮಾಡೋದ್ರಿಂದ ಹಾಗೆ ದೇಹದ ತೂಕ ಜಾಸ್ತಿ ಇದ್ದು ಆತ ಯಾವುದೇ ರೀತಿಯ ಕೆಲಸ ಕಾರ್ಯಗಳನ್ನು ಅಂತ ಹೇಳಿದರೆ ದೈಹಿಕ ಕೆಲಸ ಕಾರ್ಯಗಳನ್ನು ಮಾಡದೇ ಇರುವಾಗ ಆತನಿಗೆ ಈ ಒಂದು ಮಧುಮೇಹ ಬರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ದೇಹಕ್ಕೆ ಬೇಕಾಗಿರುವಂತಹ ಒಂದು ದೈಹಿಕ ವ್ಯಾಯಾಮದ ಕೊರತೆಯಿಂದ ಈ ಒಂದು ಕಾಯಿಲೆ ಉಂಟಾಗುತ್ತೆ. ಗರ್ಭಾವಸ್ಥೆಯಲ್ಲಿ ಮಧುಮೇಹ, ಇದು ಮಹಿಳೆ ಗರ್ಭಧರಿಸಿದಾಗ ಬರುವಂತಹ ಮಧುಮೇಹ. ಮಗುವನ್ನ ಪಡೆದ ನಂತರ ಇದು ಹೆಚ್ಚಿನವರಿಗೆ ಸರಿಯಾಗುತ್ತೆ. ಇದಲ್ಲದೆ ಮಗುವಿನ ತೂಕ 3.5 kg ಹೆಚ್ಚಾಗಿದ್ದಲ್ಲಿ ತಾಯಿಗೆ ಮುಂದೆ ಕೂಡ ಮಧುಮೇಹ ಬರುವಂತಹ ಸಾಧ್ಯತೆ ಇರುತ್ತೆ.